ಹಲೋ ಹಲೋ ಮಗ, ಮೊನ್ನೆ ಮೈಸ್ಟ್ರಾ ಪಿಟ್ಟಿದ್ದಲ್ಲ, ಒಂದು ಇಲಿ ಸಿಗ್ಲಿಲ್ಲ. ರೂಮಲ್ಲಿ ಇಲಿಗಳಿಂದ ತುಂಬಾ ಪ್ರಾಬ್ಲಮ್ ಆಗಿದೆ, ಏನಾದ್ರೂ ಮಾಡೋ. ಅದಕ್ಕೆ ನೆನ್ನೆನು ಇಲಿ ಫಸ್ಟ್ ನೈಟ್ ಇದ್ದು ಆ ತಿಂದಿದ್ದ ಅಂದ್ರೆ ಇವತ್ತು ಇಡ್ತೀನಿ. ಮಗ ಅದೆಲ್ಲ ಬಿಡೋ, ನಾನು ಇವಾಗ ಅದಕ್ಕಿಂತ ದೊಡ್ಡ ಟೆನ್ಷನ್ ಅಲ್ಲಿ ಇದ್ದೀನ. ಏನಾಯ್ತು ಮಗ? ಆ ಮೈಕಲ್ ಬೇರ್ ಮೇಲೆ ರಿಲೀಸ್ ಆಗಿದ್ರಂತ. ಹೆಣ್ಕೊಟ್ ಮಾವಿನ ಕಡೆಯವ್ರು ಅನ್ಕೊಂಡೇನಾ? ಹಣ ಕೊಟ್ ಮಾವಿನ ಕಡೆಯವರು ಬಾಸ್ ಕರೀತಾ ಇದ್ದಾರೆ, ನಡಿಯೋ. ಇವಾಗ ನೀನ್ ಕೊಡಕ್ ನನ್ನ ಹತ್ರ ಏನೂ ಇಲ್ಲ. ಹಾಗಾದ್ರೆ ಒಂದ್ ಕತೆ ಹೇಳ್ತೀನಿ ಕೇಳು. ಒಂದು ಊರಲ್ಲಿ ಒಂದು ಇಲಿ ಇತ್ತಂತೆ. ಅದಕ್ಕೆ ಬಹಳ ದಿನದಿಂದ ಏನೂ ಆಹಾರ ಸಿಗದೆ ಸುಸ್ತಾಗಿರುವಾಗ ಆಹಾರ ಕೇಳಿ ಒಂದು ಹುಲಿ ಹತ್ರ ಬಂತಂತೆ. ನೀನ್ ಕೇಳೋದ 1 ಲಕ್ಷ ಇದೆ, ತಗೋ. ತುಂಬಾ ಥ್ಯಾಂಕ್ಸ್. ನಿನಗೆ ಶೂಟಿ ಇಲ್ಲದೆ ದುಡ್ಡು ಕೊಡ್ತಾ ಇರೋದು ಏನಕ್ಕೆ ಗೊತ್ತಾ? ಅದೇ 20% ಬಡ್ಡಿ ಕೊಡಕ್ಕೆ ಒಪ್ಪಿದ್ದೀನಲ್ಲ. ಅಲ್ಲ, ಯಾಕೆಂದ್ರೆ ಇದು ಮೈಕಲ್ ಅಡ್ಡ. ಮೈಕಲ್ಗೆ ದುಡ್ಡು ಕೊಡದೆ ಇಲ್ಲಿ ಯಾರು ತಪ್ಪಿಸ್ಕೊಳಕ್ ಆಗೋದಿಲ್ಲ. ಹುಲಿಯಿಂದ ಕಷ್ಟದಲ್ಲಿ ಆಹಾರ ಪಡೆದ ಕೊಬ್ಬಿದ ಇಲಿ ಹುಲಿಯ ವಿರುದ್ಧಾನೇ ಒಂದು ಪ್ಲಾನ್ ಮಾಡ್ತಂತೆ. ಹಲೋ ಮೈಕಲ್, ಮೈಕಲ್ ಇನ್ಮುಂದೆ ನೀನ್ ಕೇಳ್ದಷ್ಟೇ ಬಡ್ಡಿ ಕಟ್ತಾ ಹೋದ್ರೆ ಅಷ್ಟು ತಿಳ್ಸಕ್ ಸಾಧ್ಯ ಅಲ್ಲ. ಒಂದ ಬಡ್ಡಿ ಕಮ್ಮಿ ಮಾಡು, ಇಲ್ಲ ಈಗಾಗಲೇ ಅಷ್ಟಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟಿದ್ದೀನಿ, ಅಷ್ಟು ಮತ್ತೆ ಆಗಲ್ಲ. ನಿನ್ನ ಕೊಟ್ಟು ಕಡು ಮುಗೀತು, 25 ಲಕ್ಷ ತಂದ್ಕೊಡು, ಇಲ್ಲ ಅಂದ್ರೆ ಇನ್ ಮುಂದೆ 40% ಬಡ್ಡಿ ಕಟ್ಬೇಕಾಗತ್ತೆ. ಹಲೋ ಪೊಲೀಸ್ ಸ್ಟೇಷನ್. ಮೈಕತ್ಲಿ ಅರ್ಥ ಮಾಡ್ಕೊ, ನನ್ಗೆ ಅವಾಗ ಬೇರೆ ದಾರಿ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಬಿಡು, ನಿನ್ ದುಡ್ಡು ನಿಂಗೆ ವಾಪಸ್ ಕೊಟ್ಬಿಡ್ತೀನಿ. ಇಲ್ಲಿ ಸುಲಭ ತಪ್ಪಿಸ್ಕೋಬಹುದು ಅಂತ ಅನ್ಕೊಂಡಿತ್ತು, ಆದ್ರೆ ಆ ಇಲಿ ಗೊತ್ತಿಲ್ಲ ಹುಲಿ ಜೊತೆ ತೋಳುಗಳಿದಾವೆ ಅಂತ. ಅವು ಇಲಿನ ಹುಲಿ ಹುಲಿ ಕರ್ಕೊಂಡ್ಬಿಟ್ಟಿದ್ದಾವೆ. ಮೈಕಲ್, ಆದ್ರೆ ಇಲಿನ ಹುಲಿ ಬೋನಲ್ಲಿ ಕೂಡಕ್ಕ ಆಗಲ್ಲ ಅಲ್ವಾ? ಹಲೋ, ಸೂಪರ್ ಮಗ. ನೀನು ಹಾಕಿರೋ ಪಾಷಾಣಕ್ಕೆ ಕೊನೆಗೂ ಇಲಿ ಸತ್ತಿದೆ. ಯಾವ್ದ್ರಲ್ಲಿ ಪಾಷಾಣ ಹಾಕಿದೆ?